ಏಳನೇ ಪದ್ಯ ಮೂಡನ ಮನೆ ಅಂತಕ್ಕಂಥದ್ದು. ಇದನ್ನ ಬರೆದವರು ಚಂದ್ರಶೇಖರ್ ಕಂಬಾರ್. ಈ ಪದ್ಯವನ್ನ ಹಾಡ್ತೀನಿ, ಶಾಂತ ಕೇಳಿ. ಓಕೆ. ನಮ್ಮೂರ ಅಗಸ್ಯಾಗ ಆಲಾದ ಮರ ಬೆಳೆದು ಹಾದಿ ಬೀದೆಲ್ಲ ತಂಪು ನೆರಳ, ಹಾದಿ ಬೀದೆಲ್ಲ ತಂಪು ನೆರಳ. ನೆತ್ತಿಗೂದಲ ಹರವೆ ತಪವ ಮಾಡೋ ನ್ಯಾರ, ನೆತ್ತಿಗೂದಲ ಹರವೆ ತಪವ ಮಾಡೋ ನ್ಯಾರ. ಜಡಿಮುನಿಯ ಜಡಿಯ ಹಂಗ ಬೀಳಲ, ಜಡಿಮುನಿಯ ಜಡಿಯ ಹಂಗ ಬೀಳಲ. ರೆಂಬೆ ಕೊಂಬೆಯ ಮೇಲ ಗೂಡ ಕಟ್ಟಿದವ ರೆಕ್ಕೆ ಬಲಿತ ಹಾಕಿ, ಗೂಡಿನ್ಯಾಗ ಮಲಗ್ಯಾವ ಮರಿ ಹಾಕಿ. ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಾಗ ಹಸರ ಚಿಗರತಾವ, ಬೇರಿಗೆ ಮೊಳಕೆ ಒಡೆಯತಾವ. ಭೂತ ಬೇತಾಳ ಚೊತ್ತ ಬಾವಲೆ ಮ್ಯಾಲ ಕೂಬತಾವ, ಮರದಾಗ ಕರಗ ಕುಣಿಯತಾವ. ಮರದ ಎಲೆಯ ನೆರಳು ಮನೆಯ ಗ್ವಾಡಿ ಮ್ಯಾಲ ಆಡತಾವ ಆಟ, ಮೂಡ್ಯವ ತೊಗಲ ಗೊಂಬಿ ಆಟ. ಕರಳ ಬಳ್ಳಿಯ ಕಥೆಯ ಹೇಳತಾವ ನೋಡ್ರಿ ಶಾಂತ ಚಿತ್ತ, ನಾವುನು ಅದರ ಭಾಗ ಮಾತ್ರ, ನಾವುನು ಅದರ ಭಾಗ ಮಾತ್ರ. ಥ್ಯಾಂಕ್ ಯು.